ಬಂಡೀಪುರ ಹುಲಿ ಸಂರಕ್ಷಿತ ಪ್ರದೇಶದ ವ್ಯಾಪ್ತಿಯಲ್ಲಿ ರಕ್ತ ಚಂದನವನ್ನ ಸಾಗಿಸುತ್ತಿದ್ದ ಆಸಾಮಿಗಳು ಪೊಲೀಸರ ಬಲೆಗೆ ಬಿದ್ದಿದ್ದಾರೆ ಈ ಕುರಿತಂತೆ ಒಂದು ಬ್ರೇಕಿಂಗ್ ಲಭ್ಯವಾಗುತ್ತಿದೆ ರಕ್ತಚಂದನ ಸಾಗಿಸುತ್ತಿದ್ದ 5 ಮಂದಿ ಆರೋಪಿಗಳನ್ನ ಬಂಧನವನ್ನ ಮಾಡಲಾಗಿದೆ ಬಂಡೀಪುರ ಹುಲಿ ಸಂರಕ್ಷಿತ ಪ್ರದೇಶದ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದೆ ಇನ್ನು ತರಕಾರಿ ವಾಹನದಲ್ಲಿ ಮರದ ತುಂಡುಗಳನ್ನ ಸಾಗಿಸುತ್ತಿದ್ದ ಆಸಾಮಿಗಳು ಪೊಲೀಸರ ಬಲೆಗೆ ಬಿದ್ದಿದ್ದಾರೆ ಖಚಿತ ಮಾಹಿತಿ ಮೇರೆಗೆ ವಿಶೇಷ ಹುಲಿ ಸಂರಕ್ಷಣಾ ದಳ ದಾಳಿ ನಡೆಸಿದೆ ಇನ್ನು ಚಾಮರಾಜನಗರ ರಸ್ತೆಯಲ್ಲಿ ರೆಡ್ ಹ್ಯಾಂಡ್ ಆಗಿ ರಕ್ತಚಂದನ ಕಳ್ಳರು ಸಿಕ್ಕಿ ಬಿದ್ದಿದ್ದಾರೆ 50 ಕೆಜಿ ತೂಕದ ರಕ್ತಚಂದನ ತುಂಡು ವಶಕ್ಕೆ ಪಡೆದಿದ್ದಾರೆ ಗುಂಡ್ಲುಪೇಟೆ ಪೊಲೀಸರು ಇನ್ನು ರವಿ ಗೋವಿಂದರಾಜು ಆನಂದ್ ಅಸ್ಕರ್ ಪಾಷಾ ಮಹೇಂದ್ರ ಅನ್ನ ಬಂಧಿಸಲಾಗಿದೆ ಮಹೇಂದ್ರ ಬುಲೆರೋ ಪಿಕಪ್ ವಾಹನದಲ್ಲಿ ತರಕಾರಿ ವಾಹನದಲ್ಲಿ ಅಕ್ರಮವಾಗಿ ರಕ್ತಚಂದನವನ್ನ ಸಾಗಿಸಲು ಸಿದ್ಧತೆ ನಡೆಸಲಾಗಿತ್ತು ಇಂತಹ ಸಮಯದಲ್ಲಿ ಗುಂಡ್ಲುಪೇಟೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ ಬಂಡೀಪುರ ಹುಲಿ ಸಂರಕ್ಷಿತ ಪ್ರದೇಶದಲ್ಲಿ ಸಾಕಷ್ಟು ಘಟನೆಗಳು ಸಂಭವಿಸುತ್ತಾನೆ ಇರುತ್ತೆ ಅಂತಹದರಲ್ಲಿ ರಕ್ತಚಂದನವನ್ನ ಸಾಗಿಸುತ್ತಿದ್ದಂತ ಆರೋಪಿಗಳನ್ನ ಬಂಧಿಸಲಾಗಿದೆ ಇನ್ನು ತರಕಾರಿ ವಾಹನದಲ್ಲಿ ಮರದ ತುಂಡುಗಳನ್ನ ಸಾಗಿಸುತ್ತಿದ್ದ ಆಸಾಮಿಗಳು ಗುಂಡ್ಲುಪೇಟೆ ಪೊಲೀಸರ ಬಲೆಗೆ ಬಿದ್ದಿದ್ದಾರೆ ಇನ್ನು ಖಚಿತ ಮಾಹಿತಿ ಮೇರೆಗೆ ವಿಶೇಷ ಹುಲಿ ಸಂರಕ್ಷಣಾ ದಾಳಿಯನ್ನ ನಡೆಸುತ್ತೆ ಅಂತಹ ಸಮಯದಲ್ಲಿ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದಿದ್ದಾರೆ ರಕ್ತಚಂದನ ಕಳ್ಳರು ಇನ್ನು 50 ಕೆಜಿ ತೂಕದ ರಕ್ತಚಂದನ ತುಂಡನ್ನ ವಶಕ್ಕೆ ಪಡೆದಿದ್ದಾರೆ ಗುಂಡ್ಲುಪೇಟೆ ಪೊಲೀಸರು ಇನ್ನು ಸದ್ಯ ರವಿ ಗೋವಿಂದರಾಜು ಆನಂದ್ ಅಸ್ಗರ್ ಪಾಷಾ ಮಹೇಂದ್ರರನ್ನ ಬಂಧಿಸಲಾಗಿದೆ ಇನ್ನು ಮಹೇಂದ್ರ ಬುಲೆರೋ ಪಿಕಪ್ ವಾಹನದಲ್ಲಿ ಅಕ್ರಮವಾಗಿ ರಕ್ತಚಂದನವನ್ನ ಸಾಗಿಸಲು ಸಿದ್ಧತೆಯನ್ನ ನಡೆಸಿತ್ತು ಇಂತಹ ಸಂದರ್ಭದಲ್ಲಿ ವಿಶೇಷ ಹುಲಿ ಸಂರಕ್ಷಣಾ ದಳ ದಾಳಿಯನ್ನ ನಡೆಸಿ ಆರೋಪಿಗಳನ್ನ ಬಂಧಿಸಿದ್ದಾರೆ ಇನ್ನು ಗುಂಡ್ಲುಪೇಟೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ ಇನ್ನು ಬಂಡೀಪುರ ಹುಲಿ ಸಂರಕ್ಷಿತ ಪ್ರದೇಶದಲ್ಲಿ ಸಾಕಷ್ಟು ಆರೋಪಗಳು ಕೇಳಿ ಬರ್ತಾನೆ ಇರುತ್ತೆ ಅಂತಹದರಲ್ಲಿ ರಕ್ತಚಂದನವನ್ನ ಸಾಗಿಸುತ್ತಿದ್ದಂತ ಆರೋಪಿಗಳನ್ನ ಪೊಲೀಸರು ಬಂಧಿಸಿದ್ದಾರೆ ಇದಕ್ಕೆ ಯಾರು ಒಸುಬ್ರ ಆಗಿರಬಹುದು ಅಥವಾ ಯಾರು ಕೂಡ ನೂತನವಾಗಿ ಬಂದಿರುವಂತವರು ಮಾಡಿರೋದಕ್ಕೆ ಸಾಧ್ಯ ಇರೋದಿಲ್ಲ ಈ ರೀತಿ ಮುಂದೆ ಯಾರರು ಪ್ಲಾನ್ ಮಾಡ್ಕೊಂಡೇ ಈ ಕೆಲಸವನ್ನ ಮಾಡಿರ್ತಾರೆ ಅಂತಹ ಸಮಯದಲ್ಲಿ ಎಸಿ ಕುರಿತಂತೆ ಹೆಚ್ಚಿನ ಡೀಟೇಲ್ಸ್ ಕೊಡೋದಕ್ಕೆ ಪ್ರತಿನಿಧಿ ಶಿವಕುಮಾರ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ ಎಸಿ ಶಿವಕುಮಾರ್ ಇದೇನು ರಕ್ತಚಂದನ ಸಾಗಿಸುತ್ತಿದ್ದ ಆರೋಪಿಗಳನ್ನು ಬಂಧಿಸಲಾಗಿದೆ ಈ ಕುರಿತಂತೆ ಹೆಚ್ಚಿನ ಡೀಟೇಲ್ಸ್ ಕೊಡೋದಾದ್ರೆ ಗುಂಡ್ಲುಪೇಟೆ ತಾಲೂಕಿನ ಬಂಡೀಪುರ ಹುಲಿ ಸಂರಕ್ಷಿತ ಪ್ರದೇಶ ವ್ಯಾಪ್ತಿಯಲ್ಲಿ ನಿನ್ನೆಷ್ಟೇ ಏನು ತರಕಾರಿ ವಾಹನದಲ್ಲಿ ಸಿನಿಮೀಯ ರೀತಿಯಲ್ಲಿ ರಕ್ತಚಂದನ ಮರವನ್ನು ಸಾಗಣೆ ಮಾಡಕ್ಕೆ ಪ್ರಯತ್ನ ಪಟ್ಟಿದಂತ ಐವರು ಆರೋಪಿಗಳನ್ನ ಬಂಡೀಪುರ ಹುಲಿ ಸಂರಕ್ಷಿತ ಪ್ರದೇಶದ ಅಧಿಕಾರಿಗಳು ಒಂದು ಬಂಧನ ಮಾಡುವಂತ ಒಂದು ಕೆಲಸವನ್ನು ಮಾಡಿದ್ದಾರೆ ಇಲ್ಲಿ ಏನಂದ್ರೆ ಈಗ ಕೇರಳ ಮತ್ತು ತಮಿಳುನಾಡು ಗಡಿ ಭಾಗ ಆಗಿರೋದ್ರಿಂದ ಏನು ಇಲ್ಲಿ ರಕ್ತಚಂದನ ಇರಬಹುದು ಮತ್ತಿನ್ನು ಗಾಂಜಾ ಇರಬಹುದು ಏನು ವಸ್ತುಗಳಿಗಾವ ಇದನ್ನ ಈಗ ಏನು ಈಗ ಪುಷ್ಪ ಚಲನಚಿತ್ರ ಈಗ ಒಂದು ಪುಷ್ಪ ಅಂತ ಒಂದು ಚಲನಚಿತ್ರ ಮಾದರಿಯಲ್ಲಿ ಒಂದು ಸಾಗಣೆ ಮಾಡಿಸುವ ಒಂದು ಪ್ರಯತ್ನ ಪಡಲಾಗಿತ್ತು ಈ ನೆಲೆಯಲ್ಲಿ ಖಚಿತ ಮಾಹಿತಿ ಮೇರೆಗೆ ದಾಳಿ ನಡೆಸಿದಂತಹ ಅಧಿಕಾರಿಗಳು ಐವರು ಆರೋಪಿಗಳನ್ನ ತಮ್ಮ ವಶಕ್ಕೆ ಪಡ್ಕೊಂಡಿದ್ದಾರೆ ರಮ್ಯ ಓಕೆ ಈ ಕುರಿತಂತೆ ಯಾವ ಕ್ರಮವನ್ನ ಕೈಗೊಂಡಿದ್ದಾರೆ ಇದೀಗ ರಮ್ಯ ಇಲ್ಲಿ ಸ್ಥಳೀಯವಾಗಿ ಗಮನಿಸಬೇಕು ಅಂದ್ರೆ ಈ ಪ್ರಕರಣದಲ್ಲಿ ಬಂಧಿತರಾಗಿರುವಂತರು ಚಾಮರಾಜನಗರದವರು ಒಬ್ಬರು ಇರ್ತಾರೆ ಬೆಂಗಳೂರು ಮೂಲದ ರವಿ ಮತ್ತೆ ಚಾಮರಾಜನಗರ ಸರ್ಗುರುಪೋಳಿಯ ಗೋವಿಂದರಾಜು ಮತ್ತೆ ಆನಂದ್ ಮತ್ತೆ ಸಿಎಸ್ ಅಸ್ಕರ್ಪಾಸ ಮಹೇಂದ್ರ ಎಂಬುವರು ಬಂಧಿತ ಆರೋಪಿಗಳಾಗಿದ್ದಾರೆ ಈ ಹಿನ್ನೆಲೆಯಲ್ಲಿ ಈಗ ಗಡಿ ಭಾಗದಲ್ಲಿ ಈ ರೀತಿಯಾದ ಕಳ್ಳತನವನ್ನು ಮಾಡುವಂತ ಕದಿಮರು ಇನ್ನೂ ಇರಬಹುದೇನೋ ಅನ್ನೋ ಒಂದು ತನಿಖೆಯನ್ನು ಆರಂಭ ಮಾಡಿದ್ದಾರೆ ಈ ಹಿಂದೆ ಬಂಧಿತ ಆರೋಪಿಗಳ ವಿರುದ್ಧ ಗುಂಡ್ಲುಪೇಟೆ ಪೊಲೀಸ್ ಠಾಣೆ ಪ್ರಕರಣ ದಾಖಲಾಗಿದ್ದು ಅವ್ರನ್ನ ವಿಚಾರಣೆಗೆ ಒಳಪಡಿಸಿದ್ದಾರೆ ರಮ್ಯ ಇವಾಗ ಏನು ಆರೋಪಿಗಳಿದ್ದಾರೆ ಅವ್ರನ್ನ ಮಾತನಾಡಿಸಿದಂತಹ ಸಂದರ್ಭದಲ್ಲಿ ತನಿಖೆಯನ್ನ ನಡೆಸಿದಂತಹ ಸಂದರ್ಭದಲ್ಲಿ ಯಾರಾದ್ರೂ ಪ್ರಭಾವಿಗಳ ಹೆಸರನ್ನ ಹೇಳಿದಾರ ಆರೋಪಿಗಳು ಹೇಗೆ
ರಮ್ಯಾ ಇಲ್ಲಿ ರಕ್ತಚಂದ್ರ ಮರ ಇರಬಹುದು ಮತ್ತೆ ಏನಿದೆ ಯಾವುದಾದರೂ ಒಂದು ಸಾಗಾಟ ವಸ್ತುಗಳ ಗಾಂಜಾ ಇರಬಹುದು ಮತ್ತಿತರ ವಸ್ತುಗಳ ಸಾಗಣೆ ಮಾಡಬೇಕಂತ ಅಂತ ವೇಳೆಯಲ್ಲಿ ಯಾರು ಈ ಇದೆ ರೀತಿಯ ಕೆಲಸದಲ್ಲಿ ಕರಗತ ಪಡ್ಕೊಂಡಿರ್ತಾರೆ ಅವರೇ ಮಾಡುವಂತ ಕೆಲಸಗಳಾಗಿರ್ತವೆ ಈ ನೆಲೆಯಲ್ಲಿ ಯಾವುದೇ ವಿಷಯದ ದೊಡ್ಡವರ ಹೆಸರು ಅಂತ ಇಲ್ಲಿ ಕೇಳಿ ಬಂದಿಲ್ಲ ಆದ್ರೆ ಈಗ ಬೆಂಗಳೂರು ಮೂಲದ ವ್ಯಕ್ತಿ ಬಂದು ಇಲ್ಲಿ ಈ ಕಾರ್ಯದಲ್ಲಿ ತಲ್ಲೀನರಾಗಿರೋದ್ರಿಂದ ಹಲವಾರು ಅನುಮಾನಗಳು ಹುಟ್ಟಿಕೊಂಡಿದ್ದಾವೆ ರಮ್ಯ ಓಕೆ ಧನ್ಯವಾದಗಳು ನಿಮ್ಮೆಲ್ಲ ಡೀಟೇಲ್ಸ್ ಗಾಗಿ ಈ ಒಂದು ಬಂಡಿಪುರ ಹುಲಿ ಸಂರಕ್ಷಿತ ಪ್ರದೇಶದಲ್ಲಿ ಸಾಕಷ್ಟು ಆರೋಪಗಳು ಕೇಳಿ ಬರ್ತಾನೆ ಇರುತ್ತೆ ಅಂತಹದರಲ್ಲಿ ರಕ್ತಚಂದನವನ್ನ ಸಾಗಿಸುತ್ತಿದ್ದ ಅಂತ ಆರೋಪಿಗಳನ್ನ ಬಂಧಿಸಿದ್ದಾರೆ ವಿಶೇಷ ಹುಲಿ ಸಂರಕ್ಷಣಾ ದಳದವರು ಇಂತವರನ್ನ ವಿಚಾರಣೆ ನಡೆಸಿದಂತ ಸಂದರ್ಭದಲ್ಲಿ ಯಾವುದೇ ಪ್ರಭಾವಿಗಳ ಹೆಸರನ್ನ ಇವರು ಹೇಳಿರೋದಿಲ್ಲ ಆದರೆ ಸಾಕಷ್ಟು ಅನುಮಾನಗಳು ಕಾಡ್ತಾ ಇದೆ ಇವರು ಹೇಳೋದು ಏನಂತ ಅಂದ್ರೆ ಸಾಕಷ್ಟು ಮೂವೀಸ್ ನಲ್ಲೆಲ್ಲ ನೋಡಿರ್ತಾರೆ ಫಿಲಂ ಇಂದ ಸಾಕಷ್ಟು ಇನ್ಸ್ಪೈರ್ ಆಗಿಬಿಟ್ಟಿರ್ತಾರೆ ಒಂದು ಫಿಲಂ ರೀತಿಯಲ್ಲಿ ನಾವು ಕೂಡ ಒಂದು ಕಳ್ಳತನವನ್ನ ಮಾಡಿದ್ರೆ ಯಾರಿಗೂ ಕೂಡ ಗೊತ್ತಾಗೋದಿಲ್ಲ ಅನ್ನೋ ರೀತಿಯಲ್ಲಿ ಇವರು ಕಳ್ಳತನವನ್ನ ಮಾಡಲಿಕ್ಕೆ ಪ್ರಯತ್ನವನ್ನ ಪಟ್ಟಿರ್ತಾರೆ ಆದರೆ ಹುಲಿ ಸಂರಕ್ಷಣಾ ದಳ ಇವರ ಮೇಲೆ ದಾಳಿಯನ್ನ ನಡೆಸಿ ಬಂಧಿಸಲಾಗಿದೆ ಇಂತ ಸಾಕಷ್ಟು ಘಟನೆಗಳು ನಡೆಯತಾ ಇರುತ್ತೆ ಇದಕ್ಕೆ ಸಂಬಂಧಪಟ್ಟಂತೆ ಅರಣ್ಯ ಇಲಾಖೆ ಕೂಡ ಸಾಕಷ್ಟು ಕ್ರಮವನ್ನ ಕೂಡ ಕೈಗೊಂಡಿರುತ್ತೆ ಆದರೂ ಕೂಡ ಪೊಲೀಸರ ಕಣ್ಣ ತಪ್ಪಿಸಿ ಇವರು ರಕ್ತಚಂದನವನ್ನ ಸಾಗಿಸುವಂತ ಪ್ರಯತ್ನವನ್ನ ಮಾಡಿರ್ತಾರೆ ತರಕಾರಿ ವಾಹನದಲ್ಲಿ ಮರದ ತುಂಡುಗಳನ್ನು ಸಾಗಿಸ್ತಾ ಇರ್ತಾರೆ ಒಂದು ಮಹೇಂದ್ರ ಬುಲೆರೋ ಪಿಕಪ್ ವಾಹನದಲ್ಲಿ ತರಕಾರಿ ವಾಹನದಲ್ಲಿ ಒಂದು ನೆಪವನ್ನ ಹೇಳಿ ರಕ್ತಚಂದನ ತುಂಡನ್ನ ಸಾಗಿಸ್ತಾ ಇರ್ತಾರೆ ರವಿ ಗೋವಿಂದರಾಜು ಆನಂದ್ ಆಸ್ಕರ್ ಪಾಶರದ ಸದ್ಯ ಬಂಧಿತ ಆರೋಪಿಗಳಾಗಿರ್ತಾರೆ ಇಂತಹವರನ್ನ ಗುಂಡ್ಲುಪೇಟೆ ಪೊಲೀಸ್ ಠಾಣೆಯಲ್ಲಿ ತನಿಖೆ ನಡೆಸಲಾಗ್ತಿದೆ ಸದ್ಯಕ್ಕೆ ಪ್ರಕರಣ ದಾಖಲಾಗಿ ಹೆಚ್ಚಿನ ತನಿಖೆಯನ್ನ ನಡೆಸಲಾಗ್ತಿದೆ